ಸರಿಗೆ ಕುಮಾರಸ್ವಾಮಿ ಅವರು ಬಿಜೆಪಿ ಬೆಂಬಲ ಘೋಷಿಸಿದ್ದಾರೆ ಎಂಪಿ ಎಲೆಕ್ಷನ್ ಗೆ ಅದರ ಬಗ್ಗೆ ಏನು ಹೇಳ್ತೀರಾ ಕುಮಾರಸ್ವಾಮಿ ಅವರು ಒಳ್ಳೆ ಅವರು ನಾವು ಅದರ ಬಗ್ಗೆ ಹೇಳಲ್ಲ ಇಸ್ ಗುಡ್ ಪರ್ಸನ್ ಅವ್ರು ಸಿ ಎಂ ಆದ್ರೂ ಓಕೆ ಆದ್ರೆ ಇವತ್ತಿನ ಈ ಫ್ರೀ ಫ್ರೀ ಕೊಟ್ಟು ನಮ್ಮನ್ನೆಲ್ಲ ಹಾಳು ಮಾಡಿಬಿಟ್ರು ಏನು ಕೊಡ್ದು ಯಾರು ಕೇಳಿದ್ರು ಫ್ರೀ ಇವತ್ತು 3.5 ರೂಪಾಯಿ ಇದ್ದಿದ್ದು 7 ರೂಪಾಯಿ ಯೂನಿಟ್ ಮಾಡಿದ್ರು ಅಕಸ್ಮಾತ್ ನಾಳೆ ಏನನ್ನ ಕರೆಂಟ್ ಕೊಡಲ್ಲ ಫ್ರೀ ಅಂದರೆ ನಾವು 5 ರೂಪಾಯಿ ಕಟ್ಬೇಕಾದ್ರೆ 1000 ರೂಪಾಯಿ ಕಟ್ಟಬೇಕು ಇವತ್ತು ಯಾರ ಥರನೇ ಬೀಳುತ್ತೆ ಇವತ್ತು ಒಬ್ಬ ವಯಸ್ಸಾದವರು ಒಬ್ರು ಬಸ್ ತಗಾಗಲ್ಲ ನಮ್ಮ ತಾಯಿನೇ ಆಗ್ಬೋದು ನಿಮ್ಮ ತಾಯಿನೇ ಆಗ್ಬೋದು ಎಲ್ಲರೂ ಎಲ್ಲ ಜನಗಳು ಹತ್ರ ದುಡ್ಡಿರಲ್ಲ ಆಟೋದಲ್ಲಿ ಹೋಗೋಕ್ಕೆ ಕಾರಲ್ಲಿ ಹೋಗೋಕ್ಕೆ ಒಬ್ರು ನಿಂತ್ಕೊಂಡು ಹೋಗಲ್ಲ ವಯಸ್ಸಾದವ್ರು ಹತ್ತು ಹೋಗೋಕ್ಕಲ್ಲ ಅವ್ರೇನು ಮಾಡ್ತಾರೆ ಇವತ್ತು ಫ್ರೀ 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 ಅಂತ ಕೊಟ್ಟು ಜನ ಸಾಯ್ತಾ ಬಿದ್ದವ್ರೆ ಜನ ಏನು ಫ್ರೀಗೋಸ್ಕರ ಇವತ್ತು 5 ಕೆಜಿ ಅಕ್ಕಿ ಕೊಡೋಕ್ಕಾಗಿಲ್ಲ ಸಿದ್ದರಾಮಯ್ಯ ಇಲ್ಲಿವರೆಗೆ ಕೊಟ್ಟರೆ 1 ತಿಂಗಳು 2000 ರೂಪಾಯಿ ಹಾಕಿ ನಿಮಗೆ ಹಾಕೇ ಇಲ್ಲ 5 ತಿಂಗಳಾಯ್ತಪ್ಪ 5 ಕೆಜಿ ನೋಡಿ ಅದೇ ಗುಲ್ಬರ್ಗ ರಾಯಚೂರು ಕಡೆ ಹೋಗಿ ಜನ ಇವತ್ತು ನೀರಿಲ್ಲ ಬೇಸಿಗೆ ಕರೆಂಟ್ ಇಲ್ಲ ಕರೆಂಟ್ ಬೋರ್ವೆಲ್ ಇದ್ದರೂ ನೀರು ಬಿಡೋಕ್ಕಿಲ್ಲ ತಮ್ಮ ನೆನ್ನೆದ್ರೆ ನಾವು ಪ್ಯಾಸೆಂಜರು ನಮ್ಮ ಹತ್ರ ಹತ್ಕೊಂಡು ಹೋಗ್ಬಿಟ್ರು ಕರೆಂಟೇ ಕೊಡ್ತಿಲ್ವಂತೆ ಪಾಪ ಸಸಿ ಕಟ್ಟಿದ್ದಾರೆ ಬೆಳೆ ಬೋಯ್ ಕೈ ಬಂದಿದ್ದೆ ಏನು ಮಾಡ್ತಾರೆ ಅವರು ಇವತ್ತು ಕರೆಂಟ್ ಇಲ್ಲ ಇವ್ರು ಫ್ರೀ ಫ್ರೀ ಕರೆಂಟ್ ಅಂತ ಕರೆಂಟ್ ಇಲ್ಲ ಅಂದರೆ ಬೇರೆ ರಾಜ್ಯದಿಂದ ಕುಡ್ಕೊಬೇಕು ಕರೆಂಟು ಯಾಕೆ ಕುಡ್ಕೊಳಲ್ಲ ದುಡ್ಡಿಲ್ಲ ಅಂತಾರೆ ದುಡ್ಡು ಯಾರು ಕೇಳಿದ್ರು ನಮ್ಗೆ ಫ್ರೀ ಕೊಡಿ ಕರೆಂಟ್ ಅಂತ ಕೇಳಿದಾರ ಇಲ್ವಲ್ಲ ಇಲ್ಲಿ ನೋಡಿದ್ರೆ ನಮ್ಗೆ ಕರೆಂಟ್ ಇಲ್ಲ ನೀರಿಲ್ಲ ಉತ್ಪಾದನೆ ಇಲ್ಲ ಅಂತ ಬೇರೆ ರಾಜ್ಯದಿಂದ ತೊಗೊಬೇಕು ಸುಮ್ಮನೆ ಏನಂತಂದರೆ ಜನ ಮಾಡಲೋ ಜಾತ್ರೆ ಮಾಡಲೋ ಆಗ್ಬಿಡ್ತು ಅಷ್ಟೇ ಜನ ಫ್ರೀಗೋಸ್ಕರ ಬಿದ್ದುಬಿಟ್ರು ಈಗ ಅದ್ರ ಪ್ರತಿಫಲ ಅನುಭವಿಸ್ತಾ ಇದ್ದಾರೆ ಸರ್ ಕೆಲವರು ಹೇಳ್ತಾ ಇದ್ದಾರೆ ಈ ಎಲ್ಲ ಫ್ರೀ ಯೋಜನೆಗಳು ಎಂ ಪಿ ಎಲೆಕ್ಷನ್ ಮುಗಿಯೋ ತನಕ ಮಾತ್ರ ಅಂತ ಖಂಡಿತ ಸರ್ ಅಣ್ಣ ನಿನ್ನ ಅಣ್ಣ ನೋಡೋಣ ನೀನು 50 ರೂಪಾಯಿ ಸಂಬಂಧ ಮಾಡ್ತಿದ್ದೀನಿ ಕೋ ನೀನು 105 ರೂಪಾಯಿ ಖರ್ಚು ಮಾಡ್ತೀನಿ ಅಂದರೆ ನಿಮ್ಮ ಮನೆ ಉದ್ರ ಆದತ್ತಾ ಉದ್ರ ಮಾಡೋಕ್ಕಾಗತ್ತಾ ನಾನೇ ಹಾಕೋ ನಾನು ತಿಂಗಳಿಗೆ ಒಂದು 25 ಸಾವಿರ ದುಡಿತೀನಿ 50 ಸಾವಿರ ಖರ್ಚು ಮಾಡಿದ್ರೆ ಅಂದರೆ 25 ಸಾವಿರ ಹೇಳ್ತಿರ್ತೀನಿ ಸಾಲ ತರಬೇಕು ಸಾಲ ತಂದರೆ ಅದಕ್ಕೆ ಬಡ್ಡಿ ಕಟ್ತೀನೋ ಸಾಲ ತೀರಿಸ್ತೀರ ಹೌದು ತಾನೆ ನೀನೇ ಆಗಲಿ ನೀ ನನ್ನ ಬಿಡು ನೀನೇ ಆಗಲಿ ಅಷ್ಟೇ ಎಷ್ಟೈತೋ ಅಷ್ಟೇ ಮಾಡಬೇಕು ಸಾಲ ಸಿಗ್ತೈತೆ ಅಂತ ತಂದುಬಿಟ್ರೆ ಸಾಲ ತರ್ಬಿಡ್ತಾರಾ ಪ್ರತಿಯೊಬ್ಬರು ತಲೆ ಮೇಲೆ ಬಿಡೋದು ನಮ್ಮ ತಲೆ ಮೇಲೆ ಹೊರತು ಯಾರು ಸಿದ್ದರಾಮಯ್ಯ ಆಗಲಿ ಯಾರು ಶ್ರೀ ಕೃಷ್ಣಕುಮಾರ್ ಅವ್ರ ಮನೆಯಿಂದ ಇರ್ತಾರಲ್ಲ ಸಾಲ ಮಾಡ್ತಾರೆ ಆ ಬ್ಯಾಂಕಿಂದ ಈ ಬ್ಯಾಂಕಿಂದ ಸಾಲ ಮಾಡಿ ಮುಂದಿನ ಬರೋ ಮುಖ್ಯಮಂತ್ರಿ ಮೇಲೆ ತಲೆ ಮೇಲೆ ಹೇಳ್ಬಿಡ್ತಾರೆ ಅವನು ಆಡಳಿತನ ಮಾಡೋಕ್ಕಾಗಲ್ಲ ಇನ್ನು ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದರೆ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ರೆ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಮೂನ್ ಸ್ವಾಮಿ ನುಡಿದಂತೆ ನಡೆದಂತೆ 5 ಕೆಜಿ ಅಕ್ಕಿ ಕೊಡೋಕೆ ಆಗಿವಲ್ಲ ಅವರು ಎಲ್ಲಿ ನಡೆದಿದ್ರೆ 10 ಕೆಜಿ ಅಕ್ಕಿ ಕೊಡ್ತೀನಿ 10 ಕೆಜಿ ಕೊಡ್ತೀನಿ ಸೆಂಟ್ರಲಿಂದ 5 ಕೆಜಿ ಅಕ್ಕಿ ಕೊಡ್ತಿದ್ರು ಕೊರೋನಾ ಬಂದಾಗ 10 ಕೆಜಿ ಕೊಡ್ತಿದ್ರು ಆಮೇಲೆ ಈಗ 5 ಕೆಜಿ ಕೊಡ್ತಿದ್ದಾರೆ ಮಾಮೂಲಿ ಇಡೀ ದೇಶಕ್ಕೆ ಅವ್ರು ಕೂಡ ಸಪ್ಲೈ ಮಾಡ್ತಾರೆ ಇವ್ರು ಒಂದು ರಾಜ್ಯಕ್ಕೆ ಸಪ್ಲೈ ಮಾಡೋಕ್ಕಾಗಲಿಲ್ಲ ಅವನ್ನೇನು ದೊಡ್ಡದು ಅಂತ ಹೇಳಿದ್ರು ಒಂದು ಕಡೆ ಫ್ರೀ ಕೊಟ್ಬಿಟ್ಟು ಇನ್ನೊಂದು ಕಡೆ ಟ್ಯಾಕ್ಸ್ ರೂಪಾಂತರ ತಗೊಳ್ತಾ ಇದ್ದಾರೆ ಅಂತ ಕೆಲವರು ವಾದ ಆಗ್ತಾ ಇದೆ ಈಗ ನೋಡಿ 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತಿರಂತ ನಮ್ಮನೆಗೆ ನಾನು ಬಳಸೋದೆ 40-50 ಯೂನಿಟ್ಟು ಈಗ ಮೊನ್ನೆ 5 ಯೂನಿಟ್ ಬಂದೈತೆ 7 ರೂಪಾಯಿ ಹಾಕಿದ್ದಾರೆ 7 ಇಲ್ಲಿ 35 ನಡೀತದೆ ಸಪೋಸು ನಾಳೆಗೆ ಇವ್ರು ಕೊಡೋಕ್ಕಾಗಲಿಲ್ಲ ಅಂದರೆ ನಾನು ಪೂರ ಕಟ್ಟಬೇಕು ಡಬಲ್ ಡಬಲ್ ಕಟ್ಟಬೇಕು ಯಾರ ತಲೆ ಮೇಲಿತ್ತಾರೆ ಇವತ್ತು ನೋಡಿ ಎಲ್ಲ ಕಮರ್ಷಿಯಲ್ಗೂ ಎಲ್ಲ 7 ರೂಪಾಯಿ 8 ರೂಪಾಯಿ ಆಗೋಯ್ತು ಆ ಕಮರ್ಷಿಯಲ್ ಯಾರು ತಲೆ ಮೇಲೆ ಹಾಕ್ತಾರೆ ಒಬ್ಬ ಐರನ್ ಮಾಡೋ ಅಂಗಡಿ ಕರೆಂಟ್ ಉಪಯೋಗ ಮಾಡಿದ್ರೆ ಅವ್ನು 5 ರೂಪಾಯಿ ಬಟ್ಟೆ ಯೂಸ್ ಮಾಡ್ತಿದ್ದೀನಿ ಇವತ್ತು 10 ರೂಪಾಯಿ ಮಾಡ್ತಾನೆ ಎಲ್ಲ ಡಬಲ್ ಡಬಲ್ ಆಗುತ್ತೆ ಅದು ಯಾರ ತಲೆ ಮೇಲೆ ಬೀಳುತ್ತೆ ನಮ್ಮ ತಲೆ ಮೇಲೆ ಬೀಳೋದು ಹಾಗಾದ್ರೆ ಇನ್ನೇನು ಮಾಡ್ಬೋದಿತ್ತು ಸರ್ ಇದು ಇದು 5 ಯೋಜನೆ ಬಿಟ್ಟು ಇನ್ನೇನು ಮಾಡ್ಬೋದಿತ್ತು ಹಾಂ ನಾನು ಹೇಳ್ತಿಲ್ಲ ಕೂಡ ಕರೆಂಟಲ್ಲಿ ಇವಾಗ 3 ರೂಪಾಯಿ ಯೂನಿಟ್ ಇದ್ದು 50 ಪೈಸೆ ಕಮ್ಮಿ 1 ರೂಪಾಯಿ ಕಮ್ಮಿ ಮಾಡಿದ್ರೆ ಸಾಕಾಯಿತು ನೀವು ಫ್ರೀ ಕೊಡೋಕೆ ಬರಬಾರ್ದು ಕಮ್ಮಿ ಮಾಡಿ ಅಷ್ಟೇ ಇಸ್ಕೊಂಡು ಎಲ್ಲದಕ್ಕೂ ಅದು ಈಗ ಫ್ರೀ ಫ್ರೀ ಅಂತ ಹೇಳಿ ಫ್ರೀ ಆಳು ಸರ್ ಫ್ರೀ ಕೊಡೋಂಥ ನೆಸೆಸಿಟಿನೇ ಇಲ್ಲ ಏನು ಕೊಡಬೇಕು ಇವತ್ತು ಎಲ್ಲರಿಗೂ ದುಡಿಬೇಕು ದುಡಿದು ಸಂಪಾದನೆ ಮಾಡಬೇಕು ಅವಾಗ ಹಣಕಾಸು ಇನ್ಕಮ್ ಬರುತ್ತೆ ಎಲ್ಲರಿಗೂ ಚಲಾವಣೆ ಆಗ್ತದೆ ನೀವು ಫ್ರೀ ಅಂತ ಏನು ಕೊಡ್ತೀರಿ ಎಷ್ಟು ದಿನ ಕೊಡೋಕ್ಕಾಗತ್ತೆ ಯಾರ ಮನೆಯಿಂದ ಅದನ್ನು ಕೊಡ್ತೀರಾ